ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ಕೆಂಪಿನ ಮುತ್ತಿನ ಮಾಲೆಯ ಸಾರ ಕಪ್ಪಿನ ಮಂಟಿನ ಮುಸುಗಲು ಎತ್ತಿ ಬಾರ ಉದಯ ಚಲವನ್ನು ಹತ್ತಿ ಹಸುರಿನ ಬಲಗಳ ಮುತ್ತಿಸಿ ಬಾರ ಬಾರ ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ಗಿರಿಶೃಂಗಗಳ ಲಂಘಿಸಿ ಬಾರ ಮಲಗಿಹ ಗಗಗಳ ಕರೆಯುತ್ತ ಬಾರ ಮಂದಾನಿಲವ ಎಬ್ಬಿಸಿ ಬಾರ ಹೃದಯಾನಂದದ ಕಲಶವತಾರ ಬಾರ ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ಮಂದಿನ ಜಪಮಣಿ ಮಾಲೆಯ ಬಿಡಿದು ವನಗಳ ವಿಕಸಿತ ಸುಮಗಳ ಮುಡಿದು ಹೂಗಳ ಕಂಪಿನ ಕುಂಕುಮವಿಟ್ಟು ತಳಿರಿನ ಸೊಬಗಿನ ಸೀರೆಯನುಟ್ಟು ಬಾರ ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ಪೈರಿನ ರಮಣೀಯತೆಯನ್ನು ತೊಟ್ಟು ಮುಗಿಲಿನ ಕರುಳನ್ನು ತೇಲಲು ಬಿಟ್ಟು ಉದಯದ ಹೂಗಳ ಸೊಬಗನ್ನು ಕುಯ್ದು ವನಗಳ ಲಗ್ನದ ವೀರತೆಯಾಯ್ತು ಬಾರ ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ವಿಶ್ವದ ಗರ್ಭದ ಚೆಲುವನು ಒಯ್ದು ಮಾಯಾ ಮೋಹದ ಜಾಲವನೆಯ್ದು ತಳಿರಿನ ಹೂಗಳ ಸಂಗಮ ಮಾಡಿ ಬಾರ ಉಷೆಯೇ ನಲಿ ನಲಿದಾಡಿ ಬಾರ ಸಖಿಯೇ ಉಷೆಯೇ ಬಾರ ಬಾರ ಸಖಿಯೇ ಉಷೆಯೇ ಬಾರ ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾ ಮೂಡಿ ಬಾ ಮೂಡಿ ಬಾ ಬೇಗ ಬಾ ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾ ಮೂಡಿ ಬಾ ಬೇಗ ಬಾ ಮಲೆಯ ಹತ್ತಿ ಮುಸುಗಾನೆತ್ತಿ ಹಸುರ ಮೇಲೆ ಮುತ್ತ ಬಿತ್ತಿ ಮಲೆಯ ಹತ್ತಿ ಮುಸುಗಾನೆತ್ತಿ ಹಸುರ ಮೇಲೆ ಮುತ್ತ ಬಿತ್ತಿ ಜಗದವೇ ಬಣ ತೆರೆಯೂತ ಕಮಲಂಗಳ ಬಿರಿಯೂತ ಜಗದವೇ ಬಣ ತೆರೆಯೂತ ಕಮಲಂಗಳ ಬಿರಿಯೂತ ತಿರುಗಿ ಜೀವ ಕಳೆಯ
ಬಾನ ಹೆಣ್ಣ ಕೊಲಿತೊಮ್ಮೆ ನೆಲದ ಹೆಣ್ಣ ಕೊಲಿತೊಮ್ಮೆ ಒಮ್ಮೆ ಬನದ ದೇವಿಯ ಒಮ್ಮೆ ಜಲದ ದೇವಿಯ ಸರಸದಿಂದ ಲೊಲೆಯುತ್ತಾಡಿ ಕಿರಣ ಮಾಲೆಗಳನ್ನು ನೋಡಿ ಸರಸದಿಂದ ಲೊಲೆಯುತ್ತಾಡಿ ಕಿರಣ ಮಾಲೆಗಳನ್ನು ನೋಡಿ ಮೂಡಿ ಬಾ ಬೇಗ ಬಾ ಬಾ ತೊಡಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾ ಮೂಡಿ ಬಾ ಬೇಗ ಬಾ ಬಾ. ಮೇಲು ನಡೆ ಎಡುತ್ತ ಅರುಣೋದಯವು ಮೂಡಣದ ಆ ನಡೆಗಳ ಕುಳಿಯ ಚೆಲ್ಲುತ್ತ ಮೂಡುತ್ತದೆ ಹಸುರಿನಲ್ಲಿ ಮುತ್ತುಗಳ ಹೊಂಬೆಳಕ ಸೂಸಿ ಹಿಂಜರಿದು ಹಿಮ್ಮೆಟ್ಟಿ ದಿಕ್ಕುಗಳಡಗುತ್ತೆಯ ಕತ್ತಲೆಯ ಮುತ್ತದೆಂದು ದೆಸೆ ದೆಸೆಗಳ ತೀವಿ ನಲಿವ ನಲು ಕಂಪಿನಿ ಬೆಂಪಿನಿ ಮೈ ಸೋತ ದಳದಂತೆ ಬೆದರಿ ಹಿಂಜರಿದು ಮರೆಯಾಗುತ್ತಿಹ ಮಂಜಿನಿ ನೇಸರಾಗುವುದಲ್ಲಿ ಕಣ್ತೆರೆದು ಮೈ ಕೊಡವಿ ಮರದಿಂದ ಮರದೆಡೆಗೆ ಸಂತಸತಿ ಆಗುತ್ತ ನೂಂದನಿಯ ಬೀರುತ್ತಿದ್ದ ಅಕ್ಕಿಗಳ ಗೇಯ ದಿನಚರದೆ ನಡವಿಂದ ಸುಳಿದು ತಳಿರತ ಒಣಗರಲ್ಲಿ ಹೊಯ್ಯ ನಾಡುತ್ತಿದ್ದ ಕುಳಿರೆಲ್ಲರಿ ನಿಂಪಿಗೆ ಎಲ್ಲರಿನಲ್ಲಿ ತಲೆದೂಗೆ ನರುಗಂಬ ನೀರಾಡಿ ಬಿರುತ್ತಿದ್ದ ಹೂಗೊಳನೆ ಗೊಂದೊಣಲು ಹಾರೈಸಿ ಸುತ್ತಿ ಮರೆಯುತ್ತಿದ್ದ ಸೊಕ್ಕಿಗಳಿಗೆ ನಿಖರದಲ್ಲಿ ಬಿತ್ತರದ ಬಾಣಿನಿಯು ಬಾಣಿನಲ್ಲಿ ತೇಲುತ್ತಿದ್ದ ಮೂಗಿಲಿನಿಯು ರಮ್ಯ ನೋದಯ ಒದಗಿ ಚೆಲ್ಲುವುದು ಸೃಷ್ಟಿ ಕರ್ತ ನಮಗೆ ಸಾಧಿಸಲು ತೋರಿಸಲು ಸೃಷ್ಟಿಗೂ ಸಾಲದೆ ಸೃಷ್ಟಿ ಸೌಂದರ್ಯವೂ ಸಾಲದೆ ಕಳವದೇಕೆ ವಿದ್ಯೆಯ ತೋರ್ಪುಮೆ ಎದೆ ಹರಿವು ತೋರದ ಲೇಲಮ್ಮ ಲೇಲಮ್ಮ ಲೇಲ ಲೇಲಮ್ಮ ಲೇಲಮ್ಮ ಇಷ್ಟು ಮುಂಜಾನೆಯಲ್ಲಿ ಆಡುತ್ತಾ ಬರೋಯ ಲೇಲಮ್ಮ ಲೇಲಮ್ಮ ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು ನೇಗಿಲ ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು ಕೆರಗಳ ಪರಗಳ ಗೆಳೆಯನು ನಾನು ಫಲಗಳ ಪದಗಳ ದೊರೆ ನಾನು ಕೆರಗಳ ಪರಗಳ ಗೆಳೆಯನು ನಾನು ಫಲಗಳ ಪದಗಳ ದೊರೆ ನಾನು ಕೊಯ್ಯುವೆ ಕೆಯ್ಯುವೆ ಕೊಯ್ಯುವೆ ನಾನು ಉಣ್ಣುವೆ ಉಸಿಯುವೆ ನಾನು ನೇಗಿಲ ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು ನೇಗಿಲ ಯೋಗಿಯು ನಾನು ಮಣ್ಣಿನ ಭೋಗಿಯು ನಾನು ನೇಗಿಲ ಗೆರೆಯೇ ತೋರುವುದನಿಗೆ ಮುಕ್ತಿಯ ಹಾದಿಯನು ವೇದಗಳೆಲ್ಲ ನೆಗೆನೆಗೆ ತರಿಯದ ಅಂತ್ಯದ ಹಾದಿಯನು ನೇಗಿಲ ಗೆರೆಯೇ ತೋರುವುದನಿಗೆ ಮುಕ್ತಿಯ ಹಾದಿಯನು ವೇದಗಳೆಲ್ಲ ನೆಗೆನೆಗೆ ತರಿಯದ ಅಂತ್ಯದ ಹಾದಿಯನು ನನ್ನಿಯ ನರಿಯುವೆ ಕರ್ಮದಲ್ಲಿ ಭಗವನ್ನು ಕಾಣುವೆ ಧರ್ಮದಲ್ಲಿ ನನ್ನಿಯ ನರಿಯುವೆ ಕರ್ಮದಲ್ಲಿ ಭಗವನ್ನು ಕಾಣುವೆ ಧರ್ಮದಲ್ಲಿ ಬದುಕಿ ಬಾಳಿ ಕೆಯ್ಯುವೆ ನಲಿಯುವೆ ವ್ಯವಹಾರಗಳನ್ನ ಬದುಕಿ ಬಾಳಿ ಕೆಯ್ಯುವೆ
ಕ್ಷೇತ್ರದ ಜಂಗಮ ಕಲ್ಪವೃಕ್ಷಗಳು. ರೈತ, ಇಷ್ಟು ಮುಂಜಾನೆಯಲ್ಲಿ ಎಲ್ಲಿ ಹೋಗುತ್ತಿದೆ? ಓ, ನೀನರಿಯಯ್ಯ, ಇಂದು ನಮ್ಮೂರ ಶಿವಗುಡಿಯ ಜಾತ್ರೆ. ಬರ್ತಿಲ್ಲ ನೀನು? ತೇರಳೆ ಎಂಟಿನವರು ಬರುತ್ತೀಯರು, ನೀನು ಬಾ. ನನಗೆ ಹೇಗೆ ಶಿವಗುಡಿಯ ಜಾತ್ರೆ? ಜೋಯಿಸಲು ದೇಗುಲದ ಬಳಿಗೆ ಎನ್ನ ಸೇರಿಸಲು ದೂರದಲ್ಲಿ ನಿಂತು ಕೈ ಮುಗಿದು ಬಾ. ಧರ್ಮವಾರಾಧನೆ, ಸೇವೆಯೇ ಪೂಜೆ ನನ್ನ ಭಾಗಕ್ಕೆ ಹೊರಗೆಯೇ ಯಾರು? ಗುಡಿಸುವುದೇ ನನ್ನ ದೇವರ. ನೆನ್ನೆ ದೇಗುಲದೆಡೆ ಹೋದೆನ್ನ ಕಂದನು ಬೈದಿರಿದು ನೂಕಿದನು. ಶಿವಗುಡಿಯ ಶಿವನು ಜೋಯಿಸಲ ಶಿವನಂತೆ ನನ್ನ ಶಿವನಿ ಮಣ್ಣಿನಲ್ಲಿದ್ದನು, ಕೊಳೆದ ಹೃದಯದೊಳಿದನು. ಕರ್ಪೂರದೊಳಿಲ್ಲ, ಮಂಗಳಾರತಿಯೊಳಿಲ್ಲ, ಹೂವುಗಳಲ್ಲಿಲ್ಲ. ಅವನೆಲ್ಲಿಯನೋ ಅಲ್ಲಿಯೇ ನನ್ನ ಎದೆಯೇ ದೇಗುಲ, ಒಲ್ಮೆ ಇದೆ ಪೂಜೆ. ನಾನೆಲ್ಲಿ ಭಕ್ತಿಯು ಕೈ ಮುಗಿಯುವನು ಅಲ್ಲಿ ತಾನಿನು. ನಾನೆಲ್ಲಿ ಸತ್ಕರ್ಮಗೊಳಿಸುವನೋ ಅಲ್ಲಿ ಮೈದೋರುವನು. ನನಗೆ ಏಕೆ ಶಿವಗುಡಿಯ ಜಾತ್ರೆ? ನೀನೇನು ಶಿವಗುಡಿಗೆ ತೆರಳುತ್ತೀಯಾ? ಹೌದು, ಶಿವನ ನೋಡಲು ಗುಡಿಗೆ ಹೊರಟಿಯರು ದರ್ಶನಕ್ಕೆ. ಅದಕ್ಕಾಗಿ ಹಣ್ಣು ಕಾಯಿಗಳನ್ನ ತಂದಿವೆ, ನೋಡಿರಿ. ಶಿವನ ಕಾಣಲು ನೀನು ಗುಡಿಗೆ ಹೋಗುವೆಯೇನು? ನಿನ್ನ ನೇಗಿಲ ಗೆರೆಯ ದಿವ್ಯ ದೇವಾಲಯದಲ್ಲಿ ಶಿವನ ಕಾಣೆಯಲ್ಲಿ ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇಗುಲದ ಪೂಜಕನು ಬೈಗಿನಲ್ಲಿ ಬೆಳಗಿನಲ್ಲಿ ಪೂಜಿಸಿದರೇನಂತೆ? ನಮ್ಮ ಜೀವವೇ ನಿತ್ಯ ಪೂಜೆ, ನಮ್ಮ ಕರ್ಮವೇ ನಿತ್ಯ ಯೋಗ. ಜಲಧಾರೆ ನಿಂತಿದ್ದು ವೇದದ ನುಡಿಯಲ್ಲ. ನೆರಳು ನೇಗಿಲೆ ಹೋಗಿ ಇವನ ಪೂಜಿಸು, ಹೋಗು. ಮಲಯಾಳ, ಕೇಳಿಲಿ, ಇಂದು ಜಾತ್ರೆ ದಿವಸ, ಸುಗ್ಗಿಯ ಹಬ್ಬ, ಆಟದ ದಿನ. ಎಲ್ಲರೂ ಸಂತಸದಲ್ಲಿ ಶಿವಪೂಜೆಯನ್ನು ಮಾಡಿ ಕಲಿಯುತ್ತೀಯರು, ನೀನು ಬಾ. ಹೌದು ನೇಗಿಲೆ ಹೋಗಿ, ಲೋಕ ನಗಬೇಕಾದರೆ ಯಾರಾದರೂ ಒಡಲೇಬೇಕು. ಸೊಗದ ಹೊರೆಯೇ ಕಂಡರೇನೆ ಜಲಗ. ಪೂಜೆ ಎಂಬುದ ನಡೆಯ, ದೈವ ಎಂಬುದ ನಡೆಯ. ಪುಟ್ಟ ಗುಣ ಸುಟ್ಟರೂ ಹೋಗುವುದೇ. ಲೇಲಮ್ಮ ಲೇಲಮ್ಮ ಭೂಮಿಯಲ್ಲಿ ಹುಟ್ಟು ಕೊಡೋದಕ್ಕಿಂತ ಕಣ್ಣುಳ್ಳ ತೊಡನೆದುರು ಮನದ ಕೆಂದಳೆಯಲ್ಲಿ ಬಗ್ಗಿಸುವ ಕೋಗಿಲೆಯೇ ನಿನ್ನ ಪೊಗಳಿಂಚರದಿ ಪರಮವಾಣಿಯ ಕೇಳದವಾಗಿದ್ದರೆ ಕಿವಿಗಳೆರಡು. ಎಲೆ ರೋಗಿಗಳ ನಿಮ್ಮ ಸೌಂದರ್ಯದಲ್ಲಿ ಪರಮಾತ್ಮನನ್ನು ಕಾಣದವಾಗಿದ್ದರೆ ಕಣ್ಣೆರಡು. ಮಿತ್ರದ ಬಾಂಗಳವೇ ಗೋಪುರ, ಹೊಳೆಗಳಲ್ಲಿ ಹರಿಯುವ ಸಲೀಲವೇ ತೀರ್ಥ, ಸುಮಗಂಧವೇ ಧೂಪ, ಹಕ್ಕಿಗಳ ಇಂಚರವೇ ಸುಸ್ವರ ಮೇಳ, ಎದೆವಲವೇ ಪರಧರ್ಮಶಾಸ್ತ್ರ, ಭಕ್ತಿಯೇ ದಿವ್ಯಾತ್ಮಯಜ್ಞ, ಎದೆಮಣಿಯೇ ಯಜ್ಞಶಾಲೆ, ನಾಲ್ವಾತ್ಮಗಳೇ ಮಂತ್ರಘೋಷ. ತಿರಗಿಂತ ದೇಗುಲವ ತೊಳೆದೆ ಗುಡಿಯೊಳಗಿರಲು ದೇವ ಒಡೆಯ ನಾರಿ
ಚಲೋವಾತಾವ. ಗುಡಿಯೊಳಗಿರಲು ದೇವ ಒಡೆಯ ನಾದಿ ಜಗವ ಕಾವ. ಗುಡಿಯೊಳಗಿರಲು ದೇವ ಒಡೆಯ ನಾದಿ ಜಗವ ಕಾವ. ವಿಗ್ರಹದೊಳಿರೆ ರಾಮ ಯಾರದಿ ಲೋಕಗಾನ. ವಿಗ್ರಹದೊಳಿರೆ ರಾಮ ಯಾರದಿ ಲೋಕಗಾನ. ಗುಡಿಯೊಳಗಿರಲು ದೇವ ಒಡೆಯ ನಾದಿ ಜಗವ ಕಾವ. ಗುಡಿಯೊಳಗಿರಲು ದೇವ ಒಡೆಯ ನಾರಿ ಜಗವ ಕಾವ. ಮೂಡಣಗೊಳಿಹನು ಹರಿ ಬರುವಣಗೊಳಿಹನು ಅಲ್ಲ. ಮೂಡಣಗೊಳಿಹನು ಹರಿ ಬರುವಣಗೊಳಿಹನು ಅಲ್ಲ. ಹೃದಯದಳು ನೀ ನೋಡೆ ತಲೆ ವಿಚಾರವ ಮಾಡೆ. ಹೃದಯದಳು ನೀ ನೋಡೆ ತಲೆ ವಿಚಾರವ ಮಾಡೆ. ಅಲ್ಲಿರುವನು ಕರೀಮ ಅಲ್ಲೇ ತೋರ್ಪನು ರಾಮ. ಅಲ್ಲಿರುವನು ಕರೀಮ ಅಲ್ಲೇ ತೋರ್ಪನು ರಾಮ. ಜಗದ ಮನುಜರಿಗೆಲ್ಲ ಬ್ರಹ್ಮನಾಗಿರನಲ್ಲ. ಜಗದ ಮನುಜರಿಗೆಲ್ಲ ಬ್ರಹ್ಮನಾಗಿರನಲ್ಲ. ಅಲ್ಲ ರಾಮನ ಕಂದನ್ ಆಗಿರುವನು ಕಬೀರ. ಅಲ್ಲ ರಾಮನ ಕಂದನ್ ಆಗಿರುವನು ಕಬೀರ. ಆತನೇ ನನಗೆ ಗುರು ಮೇನಾತನೇ ವೀರ. ಆತನೇ ನನಗೆ ಗುರು ಮೇನಾತನೇ ವೀರ. ಗುಡಿಯೊಳಗಿರಲು ದೇವ ಒಡೆಯ ನಾರಿ ಜಗವ. ಓ ಕೊಳಲಿನಿಯ ದನಿಯಂತೆ ಸುವಿಗೊರಲಿ ನಿಂದೊಗೆದ ಗಾಯನವದೇನಿ ಕೆಂಪು. ಹಾಡಿದವನಾರು ಯಾರೋ ದಿವ್ಯಾತ್ಮನಿರಬೇಕು ಅಂತೀನಿ. ಮಧುರತಮ ಗಾಯನವು ಅಮಲತಮ ಹೃದಯದಿಂದಲ್ಲದೆ ಹೊರಹೊಮ್ಮಲರಿಯದು. ಗುಡಿಯ ಬಳಿಯಾದರೂ ಹಾಡಿದನೇ ಜಲಗಾರ. ಹಾಡಿದವರಾರು? ನಾನೇ ಮಹಾಸ್ವಾಮಿ. ತಮ್ಮ ಅನುಗ್ರಹದಿಂದ ಇವನಂತೆ ಬರೀ ಸಟೆ ಹೋಗೋಣವ. ಸಂಗೀತವೆನಿತೇನು ಮನಮೋಹಿಪಂತೆ ಇರಲಿಲ್ಲ. ಗಾನ ದೇವಿಯು ಹೀನ ಜಲಗಾರನ ಮದುವೆ ಎಂದಿಗೂ ಇಲ್ಲ. ಶೂದ್ರರೋಳು ಕವಿವರೇ ಉಳಿಸುವರೆ, ಹುಟ್ಟುವರೆ ಪಂಡಿತರು, ಜನಿಸುವರೆ ಶಿಲ್ಪಿಗಳು, ಗಾಯಕರು, ಯೋಗಿಗಳು. ಹೇ ಅಸದಳ ಆಯ್ತು, ಹೋಗೋಣ. ಇರಲಿ, ಇವನ ಹಾಡಿನ ಕಿಂಪು ತೋರಿದರೂ ಗುಡಿಯ ಬಳಿ ಬೇಡ. ಹೇಳಲಿ ಶಿವಗುಡಿಯ ಗಂಟೆಗಳು. ಜಗದುದಯ ಕಾರಣನೇ, ಜಗದ ಅವ್ಯಕ್ತ ಮೂರ್ತಿ, ನಿನ್ನ ಮಹಿಮೆ ನರಿತವರಾರು, ನಿನ್ನ ಲೀಲೆಯ ತಿರುಳ ಹೊತ್ತ ಮುಟ್ಟಿದವರಾರು. ಯುಗ ಯುಗಗಳಿಗೂ ಬಿಡದೆ ತಿಳಿಯಲಾಗಸದೆ ತೊಡಗುತಿಯ ಸೂರ್ಯನನ್ನು ಮುಂಬೆಳಗಿನಲ್ಲಿ ಮೂಡಿ ಬೈಗಿನಲ್ಲಿ ಮೂಡುವ ಕಿರಿಯ ಊನಗುವಂತೆ ಮಾಡಿರುವ ನಿನ್ನ ಮಾಯೆಯ ಮಹಿಮೆ ಎಂತೋ. ಕೆಲವರು ಆಡುವರು, ಉಳಿದವರು ಕೆಲಸ ಮಾಡುವರು. ಯಾರ ಸಂತಸವಾಗಿ ಉದ್ದೇಶವೇನಿರುವುದು? ದಿನ ದಿನವೂ ಎಡೆಬಿಡದೆ ಗೇಯುತಿಯ ಜಲಗಾರ ಈತನಿಗೆ ಯಾವ ಫಲವನ್ನು ಎಲ್ಲಿ ಮುಚ್ಚಿಟ್ಟಿರುವೆ? ಮಹಿಮೆ ಯಾವುದು? ಕಸದೊಳಗಡೆ ಇರುವುದು. ಜಲಗಾರ
ಓಂ ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಓಂ ನಮಃ ಶಿವಾಯ. ಪುಣ್ಯಾತ್ಮರೇ, ಕಾಸು ಕೊಡಿರಪ್ಪ. ಹೊಟ್ಟೆಗಿಟ್ಟಿಲ್ಲದೆ ಹಸಿದು ಸಾಯುತ್ತೀಯನಪ್ಪ. ಪುಣ್ಯಾತ್ಮರೇ, ಧರ್ಮರೇ, ಕಣ್ಣಿಲ್ಲ, ಕಾಲಿಲ್ಲ. ಪುಣ್ಯಾತ್ಮರೇ, ಧರ್ಮ ಕೊಡಿರಪ್ಪ. ತಾಯಿ ತಂದೆ, ಕಾಸು ಕೊಡಿರಪ್ಪ. ಹೊಟ್ಟೆಗಿಟ್ಟಿಲ್ಲದೆ ಹಸಿದು ಸಾಯುತ್ತೀಯನಪ್ಪ. ಧರ್ಮರೇ, ಕಾಸು ಕೊಡಿರಪ್ಪ. ಕಾಸು ಕೊಡಿರಪ್ಪ. ಹೊಟ್ಟೆಗಿಟ್ಟಿಲ್ಲದೆ ಹಸಿದು ಸಾಯುತ್ತೀಯನಪ್ಪ. ಪುಣ್ಯಾತ್ಮರೇ, ಧರ್ಮರೇ, ಕಾಸು ಕೊಡಿರಪ್ಪ. ಕಾಸು ಕೊಡಿರಪ್ಪ. ನೀನು ಸತ್ತರೆ ನನಗೇನು? ಇಷ್ಟು ಮುಂದೆ ಬಡಿ ಬಟ್ಟೆ ಮುಟ್ಟುವೆ. ಅದಕ್ಕೆ ದೇವರು ನಿನ್ನ ಕಣ್ಣಿಗಿಸಿ ಸ್ನಾನ ಮಾಡಬೇಕು ಮಾಡು. ಹೇ ದೇವ, ನೀನೇಕೆ ಗುಡಿಯೊಳಗೆ ಸೇರಿರುವೆಯಪ್ಪ? ಗುಡಿಗಳಿಗೂ ಪಾಪಿಗಳ ಭೋಗಿಗಳ ಕೂಡುಗಳು. ಪೂಜೆ ಎಂಬುದು ಧರ್ಮ ಬುದ್ಧಿಯನ್ನು ಜೋಗುಳದಿ ಮಲಗಿಸುವ ಕಾಲ ಮಂತ್ರವು. ದೇವ, ಕಾಪಾಡು, ಕಾಪಾಡು ತಂದೆ, ಕಾಪಾಡು. ಅಯ್ಯೋ ದೇವ,
ನೊಂದೊರಸಿದ ನರನೇ ಧನ್ಯ. ನಿಟ್ಟುಸುರ ನೊಂದು ಸಂತೈಸುವನೇ ಮಾನ್ಯ. ಹಸಿದ ಹೊಟ್ಟೆಗೆ ಒದಗಿ ತುತ್ತೊಂದನ್ನು ನೀಡುವನೇ ಶಿವನಿಗೆಡೆ. ಇರರ ಗೋಳನ್ನು ಕಂಡು ಎದೆಬೆಂದು ಬಟ್ಟೆಗೆಟ್ಟೊಬ್ಬನ ಕೈ ಹಿಡಿದು ಜೀವನದ ಕರಿಮಣಿಯ ಕತ್ತಲಲ್ಲಿ ಕಿರಣ ಒಂದನ್ನು ತಂದು ಭರವಸೆ ನೀವಾಗಲೇ ಅದೇ ಯೋಗ, ಭಕ್ತಿ, ಧರ್ಮ. ಎದ್ದೇಳು ವಿಷಯ ನನ್ನೊಡನೆ ಮುಷ್ಟಿಯನ್ನು ಹಿಗ್ಗಿಸುವ ಪೂಜೆ ಮಾಡು. ನೀ ನಿನ್ನ ಸೋದರ, ನೀ ನಿನ್ನ ದೇಗುಲ, ನೀ ಎನಗೆ ಪರಶಿವ. ನಿನ್ನೊಂದಿಗೆ ನಾನು ಇರುತ್ತೇನೆ. ನೀ ಎನ್ನ ಸೋದರ, ನಾನಿರುತ್ತೇನೆ. ಅವು ದೂರದಿಂದ ಬರುವಳು, ನೀಲಗಗನದಾಚೆಯಿಂದ ನಲಿದು ತೇಲಿ ಬರುವಳು, ಅವರೂರಿನಿಂದ ಬರುವಳು. ಲಾಲ ಲಾಲ ಲಾ, ಲಲ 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 ಲಾಲ ಲಾಲ ಲಾ, ಲಲ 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 ಲಾ. ಸರಸದಿಂದ ದೊರೆಯ ಕಡೆಯ ಮೇಲೆ ನಡೆದು ಬರುವಳು, ಸುಖ ಶಾಂತಿಗಳನ್ನು ತರುವಳು. ಬೆರಗಿನಿಂದ ಗಿರಿವನಗಳ ಮುಖ ಸೇರಿ ಬರುವಳು, ಮನಮೋಹಿಸುತ್ತ ಬರುವಳು. ಲಾಲ ಲಾಲ ಲಾ, ಲಲ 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 ಲಾಲ ಲಾಲ ಲಾ, ಲಲ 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 ಲಾ. ಹಾಡುವ ವಿಹಂಗಮಗಳ ಗುಂಡಿ ಮಂಡಿ ಬರುವಳು, ನಲಿದಾಡಿಯಾಡಿ ಬರುವಳು. ಗೆಜ್ಜೆಗಳನ್ನು ಕೈಯಲ್ಲಿಸುವ ಹೆಜ್ಜೆಯಿಂದ ಬರುವಳು, ಅದು ಲಜ್ಜೆಯಿಂದ ಬರುವಳು. ಲಾಲ ಲಾಲ ಲಾ, ಲಲ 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 ಲಾಲ ಲಾಲ ಲಾ, ಲಲ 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 ಲಾ. ದಿನದ ಬೇಟೆಯಿಂದ ಬೆಂದು ಬರುವಳಲಿ ಹಂಪಿಗೆ ವಿಶ್ರಾಂತಿ ಇಟ್ಟು ಬರುವಳು. ನಲಿ ನಲಿಯುತ್ತ ನಿರುನಡೆಯಲ್ಲಿ ಸಂಜೆ ಬೆಂದು ಬರುವಳು, ನೋಡದೋ ಸೇರಿ ಬರುವಳು. ಲಾಲ ಲಾಲ ಲಾ, ಲಲ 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 ಲಾಲ ಲಾಲ ಲಾ, ಲಲ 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 ಲಾ. ನೋಡಿ ಬಾ ಚಂದಿರ, ಬಾಳು ಸವಿ ಎಂಬುದನ್ನು ಜಗಕ್ಕೆಲ್ಲ ತೋರುತ್ತ ಮೂಡಿ ತಾರೆಗಳಿದ ಜೀವದಾನಂದವನ್ನು ನಿನಗೆಲ್ಲ ತೋರುತ್ತ ಬೀಸು ಬೀಸಲೆ ಮಂದ ಮಾರುತ್ತಾನೆ. ಜೀವದ ಬೇಗೆಯನ್ನು ನಿನಗೆಲ್ಲ ತೋರುತ್ತ ಬಾಳು ಚಿರವಲ್ಲದೆ, ಭೂಮಿ ಚಿರವಲ್ಲದೆ, ಜೀವದಾನಂದವನ್ನು ಚಿರವಲ್ಲವೇನು? ತೊಳಗುತ್ತಿನ ಚುಕ್ಕಿಗಳೇ ಬಾಣ ಕಿರುಗೆಲಸವಿದು, ಜಲಧಾರನೆ ಸುದುಬಿ ಕಿರುಗೆಲಸವಿದು.
ಒಂದು ಧರ್ಮದ ಕಿರಿಯ ಕಾರ್ಯ ಶತಕೋಟಿ ಸೂರ್ಯನಿಗೆ ಬೆಳಕು, ಲೋಕಲಕ್ಷಕ್ಕೆ ಜೀವ. ನಮ್ಮ ಬಾಳಿದು ಬರಿಯ ಮಾಯೆಯಲ್ಲ, ನಮ್ಮ ಕರ್ಮವು ಬರಿಯ ಕನಸಲ್ಲ. ಏನಿನ್ನು ಕೆಲಸ ಪೂರೈಸಲಿದ್ದಾರೆ? ಇಲ್ಲ, ಕರ್ಮ ಮುಗಿಯುವ ಕಾಲ ಬಂದಿಲ್ಲ. ಶಿವನ ಗುರಿಯಿಂದೇನು ತಂದಿರುವೆ ಅದನ್ನ ಹೇಳು. ಶಿವನ ಗುಡಿ ದೊಡ್ಡ ಗುಡಿ. ಏನು ಚಿತ್ರದ ಕೆಲಸ, ವಿಗ್ರಹವು ಬಲು ಚಂದ, ಜೋಯಿಸರ ಮಣಿಪಂಚೆ ಜಾತಾರಿಯಪ್ಪ. ಅದಿರಲಿ, ಶಿವನ ಗುರಿಯಿಂದೇನು ತಂದಿರುವೆ ಹೇಳು. ಹಳ್ಳಿಯ ಗಮನ ಬೇರೂರಿನ ಜಲಗಾರ. ನಿನಗೇನೋ ಗೊತ್ತು, ಆ ಅಂದ ಆ ಚಂದ. ಆರತಿ ಮಾಡಿಸಿದೆ, ಗಂಟೆ ಜಾಗರಣೆಗಳನ್ನು ಬಾರಿಸಿದೆ, ಮಂತ್ರ ಹೇಳಿದ್ದನ್ನು ಕೇಳಿದೆ, ಅಂಟಾಯ ಮಾಡಿಸಿದೆ, ಕರ್ಪೂರ ಉಳಿಸಿದೆ, ಆರಕ್ಕೆ ಸಲ್ಲಿಸಿದೆ. ಮತ್ತೇನು? ಇರಲಿ, ಶಿವನ ಗುರಿಯಿಂದೇನು ತಂದಿರುವೆ? ಹಣ್ಣು, ಕಾಯಿ, ಹೂವು, ಕುಂಕುಮ, ಕರ್ಪೂರ ಇವೆಲ್ಲರೂ ತಂದಿರುವೆ. ಶಿವನ ತರಲಿಲ್ಲವೇ? ಬರುಳು ಜಲಗಾರ, ನಿನ್ನೊಡನೆ ಮಾತೇಕೆ?
ಅಪ್ಪನೇ. ಅಯ್ಯೋ ಇಂದಾದ ಲಾಭವೇ ಲಾಭ. ನನಗಂತೂ ದಕ್ಷಿಣೆಯ ಹಬ್ಬ. ಹಣ್ಣು ಕಾಯಿನ ಬಿಟ್ಟು ತೀರ್ಥ ಮಾರಲು ಬಿಟ್ಟು ನಾನೊಬ್ಬ ಶೂದ್ರನನ್ನು ಸುಲಿಗೆ ಮಾಡಿದ ದುಡ್ಡು. ನಮಗೆಲ್ಲ ಶಿಶುಗುಡಿಯ ದೆಸೆಯಿಂದ ಇಟ್ಟು ಹೊಟ್ಟೆಗೆ ದುಡ್ಡು ಬಟ್ಟೆಗೆ. ನಡೆಬೇಕ. ಕೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಕೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಸುಖವೇ ಬರಲಿ ದುಃಖ ಬರಲಿ ರೋಗ ಭೋಗಗಳೇನೇ ಬರಲಿ ಸುಖವೇ ಬರಲಿ ದುಃಖ ಬರಲಿ ರೋಗ ಭೋಗಗಳೇನೇ ಬರಲಿ ಎಲ್ಲ ಹೊತ್ತು ಋಣವಾದೆತ್ತು ಎಲ್ಲ ಹೊತ್ತು ಋಣವಾದೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು ಕೊರಗಲೇಕೆ ಮರುಗಲೇಕೆ ಹುಟ್ಟಿ ತಿಳಿಯನು ಹಳಿಯಾಲೇಕೆ ಕೊರಗಲೇಕೆ ಮರುಗಲೇಕೆ ಹುಟ್ಟಿ ತಿಳಿಯನು ಹಳಿಯಾಲೇಕೆ ಕೊರಗಲೇನು ಮರುಗಲೇನು ಬಿಗಿದ ಬಂಧನ ಅರಿವುದೇನು ಕೊರಗಲೇನು ಮರುಗಲೇನು ಬಿಗಿದ ಬಂಧನ ಅರಿವುದೇನು ಸುಖವೇ ಬರಲಿ ದುಃಖ ಬರಲಿ ಜೀವದೆಡರುಗಳೇನೇ ಇರಲಿ ಭಕ್ತಿಯಿಂದ ಶಕ್ತಿಯಿಂದ ಮುಕ್ತಿಗೇರು ಧೈರ್ಯದಿಂದ ಭಕ್ತಿಯಿಂದ ಶಕ್ತಿಯಿಂದ ಮುಕ್ತಿಗೇರು ಧೈರ್ಯದಿಂದ ಹೊರಗಲೇಕೆ ಮರುಗಲೇಕೆ ಹೊರಗಲೇಕೆ ಮರುಗಲೇಕೆ ಬಂದ ಬಾಳನು ಹಳಿಯಾಲೇಕೆ ಹೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಹೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಕೊಡುವನವನು ಬಿಡುವನವನು ಎಂದು ನೀರ ಸುಡುವನವನು ಗೆಲುವೆ ಬರಲಿ ಸೋಲೆ ಬರಲಿ ನುಗ್ಗು ಮುಂದಕ್ಕೆ ಇರುವುದಿರಲಿ ಗೆಲುವೆ ಬರಲಿ ಸೋಲೆ ಬರಲಿ ಅರಿಯ ಕೊಂದು ತಿರೆಯ ಗೆಲ್ಲು ಇಲ್ಲ ರಣದಲ್ಲಿ ಜಮಗೆ ಸಂತು ಅರಿಯ ಕೊಂದು ತಿರೆಯ ಗೆಲ್ಲು ಇಲ್ಲ ರಣದಲ್ಲಿ ಜಮಗೆ ಸಂತು ಹೊರಗಲೇಕೆ ಮರುಗಲೇಕೆ ಹೊರಗಲೇಕೆ ಮರುಗಲೇಕೆ ಬಂದು ತಾಯಿತು ಹಳಿಯುವುದೇಕೆ ಹೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಹೊರಗಲೇಕೆ ಮರುಗಲೇಕೆ ಹುಟ್ಟಿ ಬಂದಿಯ ಹಳಿಯಾಲೇಕೆ ಕುಳಿತಿಲ್ಲಿ ಶಿವನಂ ಧ್ಯಾನಿಸ ಸದ್ದಿಲ್ಲದ ಏಕಾಂತದಲ್ಲಿಯೇ ಭಕ್ತಿಯ ಗುರಿ ಪರಮಾತ್ಮನಂ ಅಡಿಯಲರುಗಳ ಮುಟ್ಟುವುದು ಜಲಗಾರರಾಗಿ
ಸದಾ ಪಿತಾಜಿ ನೀನು ಬಾಲ ನಾನು ಕಾಪಾಡಯ್ಯ ಅಯ್ಯ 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 ದಯಾಲಿವಾಸ ನೀನು ದೇವ ಮೈದೋರಯ್ಯ ಸದಾ ಪಿತಾಜಿ ನೀನು ಬಾಲ ನಾನು ಕಾಪಾಡಯ್ಯ ಪುರಾಣ ಆದಿ ವೇದ ಯಾಗದಾನ ಯೋಗದಾನ ಪುರಾಣ ಆದಿ ವೇದ ಯಾಗದಾನ ಯೋಗದಾನ ಅಕರ್ಮ ಕರ್ಮ ಧರ್ಮ ರಾಸದಾಸನಾನರಿಯೇ ಅಕರ್ಮ ಕರ್ಮ ಧರ್ಮ ರಾಸದಾಸನಾನರಿಯೇ ಎನ್ನಂತರಂಗ ನೀನೇ ಎಂಬುದೊಂದ ಬಲ್ಲೆನಯ್ಯ ಎನ್ನಂತರಂಗ ನೀನೇ ಎಂಬುದೊಂದ ಬಲ್ಲೆನಯ್ಯ ಗಯಾಪುರಿ ಕಾಶಿ ಯಾತ್ರೆ ನಾನೊಂದರಲ್ಲೇನಯ್ಯ ಗಯಾಪುರಿ ಕಾಶಿ ಯಾತ್ರೆ ನಾನೊಂದರಲ್ಲೇನಯ್ಯ ಎನ್ನಂತರಂಗದಲ್ಲಿ ಇಂದು ನೀನು ಮೈದೋರಯ್ಯ ಎನ್ನಂತರಂಗದಲ್ಲಿ ಇಂದು ನೀನು ಮೈದೋರಯ್ಯ ದಯಾನಿವಾಸ ನೀನು ದೇವ ಮೈದೋರಯ್ಯ ಸದಾ ಪಿತಾಜಿ ನೀನು ಬಾಲ ನಾನು ಕಾಪಾಡಯ್ಯ ಅಯ್ಯ ಅಯ್ಯ ಮಾನುಷವಾಗಿ ಕಂಡರೂ ಅಮಾನುಷವಾಗಿ ತೋರುತ್ತಿದೆ. ಬಿಡುಗುತ್ತಿದ ತಾರೆಗೆಡಿಸುವ ಕಣ್ಗಳಿಂದ ನೋಡುತ್ತಿದೆ. ನೀನಾನು ಆಕೃತಿಯೇ ಅಂಜದಿರಿಸು ಅಂಜದಿರು ನಾವು ನಿನ್ನ ಜಗದ ಜಲಗಾರ ಶಿವನೆಂದು ಕರೆಯುವರು ಎಂದು ಜನ ಜನ ಜಗದ ಪಾಪವನ್ನು ಪೂರ್ವದ ಕಡಲ ಕಡೆಯೊಳು ಹುಟ್ಟಿ ಸೃಷ್ಟಿಯನ್ನು ಸುಡುತ್ತಿದ್ದ ಘೋರ ಹಾಲಾಹಲದ ಮುಗಿದ ಜುಗೋರಳನ್ನು ಪದ್ಮನಾಭನಿಗೆಯಿಂದ ವೈಕುಂಠದವರೆಗೆ ರಮಣೀಯವಾಯಿತು ಮೇಲಿನ ಜಲಗಾರ ಸೋದೆಯ ವಿಶ್ವ
ಕಣ್ಣುಗಳ ಕವಳು ಬಣ್ಣನೆಯ ನಂಬದಿರಿ ಕುರುಡನಾದವನು ಬಂಧಿಸುವ ತೆರೆ ಪಂಡಿತರು ಪಂಡಿತರು ಕೊನೆಯಾಶುವನು ನನ್ನ ನಿಜ ರೂಪವನ್ನು ನೋಡಲವರೆಲ್ಲ ಅಂಜುವರು ಇದ್ದರಿ ಜರಿಯುವರು ನನ್ನ ನಿಜ ರೂಪವೆಂದು ಕರ್ಮದಲ್ಲಿ ಪೂಜಿಪನು ನೀನೊಬ್ಬನಲ್ಲದಿನ್ನಾರು ನೀ ಜೊತೆಗಿರಿ ಒಡೆಯನಾಗಿಯಂತೆ ಮಧುರಾಸ ಬುದ್ಧಿಯಂತೆ ಉಕ್ಕೂಟದಲ್ಲಿ ಹಿಮಕರನ್ನ ತೊಟ್ಟಿರುವ ಶಿದರು ನೀನಂತೆ ಜೊಡೆ ಒಡವೆ ಹೊಂಗೆಯ ಬೆಳಂತೆ ಹೊರಳಿನಲ್ಲಿ ಹಾವುಗಳ ಕಟ್ಟಂತೆ ಹಣೆಯಲ್ಲಿ ಗುರುಗಣ್ಣನುಳ್ಳ ನೀವು ಗಣ್ಣನಂತೆ ಗಿರಿಜಾರ ಮಣ್ಣನಂತೆ ವಿಷಕೊಂಡ ನೀನಂತೆ ಸೋದರ ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವ, ಕವಿತೆಯ ಶಿವನು. ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜಿಯೊಳು ಗೂಡಿ ಸರಸವಾಡುವ ರಸಿಕ ಶಿವನು. ಬ್ರಹ್ಮಾಂಡದಿ ಒತ್ತುತ್ತಿನ ಕಸದ ರಾಶಿಯ ಮೇಲೆ ನಿಂತು ನರ್ತನ ಬೆಸಗುತ್ತಿರುವುದು ನಿಜ ಶಿವನು, ಜಲಗಾರ ಶಿವನು. ನಿನ್ನ ಬುದ್ಧಿಯನ್ನು ನೋಡು. ದೇವ ಪಂಡಿತರದೇಕೆಂದು ಪಂಡಿತರು ಶಾಸ್ತ್ರಿಗಳ ಕಂಗಳಿಗೆ ನಾನು ನೋಡಲು ಕುರೂಪಿಯಾಗಿದ್ದೆ. ಅದಕ್ಕಾಗಿ ಚಲ್ವ ಅಂತ ತಂಗದಿನ ನೊಡವೆ ಮಾಡಿದರು. ಗಂಗೆಯನ್ನು ತೊಡಿಸಿದರು ತಲೆಯನ್ನು ತೊಳೆದೆಂದು ಶುದ್ಧ ಅಸ್ಪೃಶ್ಯನ್ನಾಗಿದ್ದು. ಅದಕ್ಕಾಗಿ ಹಣೆಗಳನ್ನು ಮುಡಿಸಿದರು ಹಣೆಯಲ್ಲಿ ಸುಟ್ಟೆಂದು ಶುಚಿ ಮಾಡಲು ರೌದ್ರತೆಯನ್ನು ಈಯಲೆಂದೇ ರಗಗಳ ಸುತ್ತಿದರು ಕೊರಳಲ್ಲಿ. ಶಾಸ್ತ್ರಿಗಳ ಶಿವನು ಉತ್ತಮನಾಗಿಹನು. ಅದಕ್ಕಾಗಲೇ ಚಂದ್ರನಿಲ್ಲದೆ ಗಂಗೆ ಇಲ್ಲದೆ ಹಣೆಗಣ್ಣು ವಿಭೂತಿ ಜನಿವಾರಗಳಿಲ್ಲದೆ ಹುಡುಗಿ ಸೇರಿಸಲು ಶಿವನಾದ ಇದು. ಅದಕ್ಕಾಗಿ ಶಿವಗುಡಿಯ ಪೀಠದಲ್ಲಿ ಎಂದೆಂದರು ಹೇ ದೇವ ನೀನು ಮತ್ತೆಲ್ಲಿರುವೆ? ಬೀದಿ ಗುಡಿಸುವ ಬಡವನೇ ನೀನು. ಅಗೋ ಉಳುತ್ತಿರುವ ಒಕ್ಕಲಿಗ ನಡೆಯಲಿ. ಎಲ್ಲಿ ಹೊಲೆಯನು ನನ್ನ ಕಾರ್ಯದಲ್ಲಿ ತೊಡಗಿದನು ಅಲ್ಲಿ ನಾನು ಕುಂಟರನ್ನು ಕುರುಡರನ್ನು ದೀನರನ್ನು ಅನಾಥರನ್ನು ಕೈ ಹಿಡಿದು ನಡೆಯಲಿ. ಆ ನನ್ನ ನಿಜ ರೂಪದಿಂದ ಮೈ ತೋರಿಸಲು ನೀನು ನಿಜ. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ಇದೊಗೆದು ಬಂದಿದೆ. ನೋಡಲು ಚಂದ್ರನ ಬಿಸುಟೆಯನ್ನು ಗಗನ, ಗಂಗೆಯ ನೆಸೆದಿಯನ್ನು ಹಿಮಗಿರಿಗೆ, ಅವುಗಳ ಪಾತಾಳ ಕಟ್ಟಿ ಹಣೆಗಣ್ಣ ಹಚ್ಚಿನ್ನು ನೇಸರ ಅನಿಲ್ಗಳಿಗೆ ಭಯಂಕರದ ಮಸಣದಲ್ಲಿ ಬಿದ್ದಿರುವುದು ಜೋಗಿಸಲು ಹಚ್ಚಿದ ಚಟ್ಟಗಳ ಕಟ್ಟದಿಗೆ ಮನೆಗೆ ತೊಡಿಸಿದ
ನಿನ್ನದೇ ಶಿವಭಕ್ತ, ನೀನೇ ಶಿವಭಕ್ತ, ನೀನೇ ನಾನಾಗಿರಬೇಕು, ನಾನೇ ನೀನು. ಶಿವನೀನು, ಶಿವನೀನು, ಶಿವನೀನು. ಶಿವ ನಾನು, ಶಿವ ನಾನು. ಶಿವ ನಾನು. ದಯಾ ನಿವಾಸ ನೀನು ದೇವ ದೇವ ಮೈದೋರಯ್ಯ, ಸದಾ ಪಿತಾಜಿ ನೀನು ಬಾಲ ನಾನು ಕಾಪಾಡಯ್ಯ. ಅಯ್ಯ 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 ಎಲ್ರಿಗೂ ನಮಸ್ಕಾರ. ಕುವೆಂಪು ವಿರಚಿತ ನಾಟಕವನ್ನು ತಾವೆಲ್ಲರೂ ವೀಕ್ಷಣೆ ಮಾಡಿದ್ದೇವೆ, ಜಲಗಾರ ನಾಟಕವನ್ನು. ಈಗ ಪಾತ್ರಗಳ ಪರಿಚಯ. ಒಂದೇ ಸಾರಿ ಕೊನೆಯಲ್ಲಿ ಚಪ್ಪಾಳೆಯನ್ನು ನುಡಿಸಿ ಅವರ ಹೆಸರುಗಳು ನಿಮಗೆ ತಿಳಿಯೋದಿಲ್ಲ, ತಮ್ಮಲ್ಲಿ ವಿನಂತಿ. ಸಂಜಯ, ಪ್ರತಾಪ್, ಹರ್ಷಿತ್, ಜೀವಿ ಪಾಂಡ, ಸೌರಭ್, ಈ ಒಂದು ನಾಟಕಕ್ಕೆ ಸಂಗೀತವನ್ನು ನೀಡಿದಂಥ ದೇವಾನಂದ ವರಪ್ರಸಾದ್ ಅವರು ಹಾಗೂ ಶ್ರೀಕಂಠ್ ಅವರವರು, ಇಂದ್ರಕುಮಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಈ ನಾಟಕಕ್ಕೆ ನೃತ್ಯ ಸಂಯೋಜನೆ ಮತ್ತು ಹಿನ್ನೆಲೆ ಗಾಯನವನ್ನು ನಡೆಸಿಕೊಟ್ಟಂಥ ಸಿಂಚನರವರು ವೇದಿಕೆಗೆ ಬರಬೇಕು. ಈ ನಾಟಕಕ್ಕೆ ಬೆಳಕಿನ ವಿನ್ಯಾಸವನ್ನು ಮಾಡಿಕೊಟ್ಟಂಥ ಅಚ್ಚಪ್ಪ, ಪ್ರೀತಿಯ ಅಚ್ಚಪ್ಪ ರಾಘವೇಂದ್ರ ಅವರು ವೇದಿಕೆಗೆ ಬರಬೇಕು. ಹಾಗೆ ಕವಿತಾ ಮೋಹನ್ ರವರು ಈ ಒಂದು ನಾಟಕಕ್ಕೆ ನಮ್ಮ ವಸ್ತ್ರ ವಿನ್ಯಾಸವನ್ನು ಮಾಡಿಕೊಟ್ಟಿದ್ದಾರೆ. ಈ ನಾಟಕಕ್ಕೆ ಪ್ರಸಾದವನ್ನು ಮಾಡಿಕೊಟ್ಟಂಥವರು ಸಂತೋಷ್ ಕುಮಾರ್ ಕುಶನೂರವರು. ಈ ನಾಟಕದ ನಿರ್ದೇಶನ ಮತ್ತು ವಿನ್ಯಾಸ ನಿಮ್ಮ ಕೃಷ್ಣಮೂರ್ತಿ ತಲಕಾಡು. ಧನ್ಯವಾದಗಳು. ಈ ನಾಟಕವನ್ನು ಕುರಿತು ದಯಮಾಡಿ ನಮ್ಮ ಗುರುಗಳು ಬಂದು ಒಂದೆರಡು ಮಾತಾಡಬೇಕು. ಜವರಪ್ಪ ಸರ್ ಬನ್ನಿ ಸರ್ ಪ್ಲೀಸ್. ದಯಮಾಡಿ 10 ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೀವಿ, ಯಾರೂ ಹೊರಡಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಡಾಕ್ಟರ್ ಟಿ ವಿ ಸೋಮಶೇಖರ್ ಅವರು, ಉಪನ್ಯಾಸಕರು, RIE ಮೈಸೂರು, ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊಳ್ತೀನಿ ಸರ್. ಈ ಒಂದು ನಾಟಕ ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಟಕ ಆಗಿದ್ದು, ಕುವೆಂಪು ಅವರ ಕಾಲದಲ್ಲೂ ಸಹ ಈ ರೀತಿಯ ಜಾತಿ ಪದ್ಧತಿ ಮತ್ತು ಸಾಮಾಜಿಕ ಅನಿಷ್ಟ ಪಿಡುಗುಗಳು ನಮ್ಮ ಸಮಾಜದಲ್ಲಿ ಹಾಸುಹೊಕ್ಕಾಗಿ ಸಮಾಜದಲ್ಲಿ ಸಾಮರಸ್ಯದಿಂದ ಜೀವನವನ್ನು ನಡೆಸುವ ಬದುಕಿನಲ್ಲಿ ಈ ಅಂಶಗಳು ಹೇಗೆ ಬಿರುಕನ್ನು ಮೂಡಿಸ್ತವೆ, ಮನಸ್ಸುಗಳನ್ನು ಹೇಗೆ ಭೇದ ಮಾಡ್ತವೆ
ಎನ್ನುವಂಥ ಹಿನ್ನೆಲೆಯನ್ನು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಅತ್ಯುತ್ತಮವಾಗಿ ನಮಗೆಲ್ಲ ಕಟ್ಟಿಕೊಟ್ಟಿದ್ದಾರೆ. ಅದನ್ನು ಗೌತಮ ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ಕೃಷ್ಣಮೂರ್ತಿ ತಲಕಾಡವರು ಮತ್ತು ಎಲ್ಲ ಕಲಾವಿದರು, ತಾಂತ್ರಿಕ ವರ್ಗದವರು ಸಹ ಅತ್ಯಂತ ಸಮುದ್ರವಾಗಿ, ಸಮನ್ವಯವಾಗಿ, ಯಶಸ್ವಿಯಾಗಿ ಅದಕ್ಕೆ ಅರ್ಥಪೂರ್ಣವಾಗಿ ವೇದಿಕೆ ಮೇಲೆ ಪ್ರಸ್ತುತಪಡಿಸಿದ್ದಾರೆ. ಎಲ್ಲ ಕಲಾವಿದರಿಗೂ ನನ್ನ ವೈಯಕ್ತಿಕ ಅಭಿನಂದನೆಗಳು. ಹಾಗೆ ನಮ್ಮ ಅತಿಥಿಗಳಾದಂತಹ ಶ್ರೀಯುತ ಅಹಿಂದ ಚಿಕ್ಕಜವರಪ್ಪರವರು, ಸಮಾಜ ಸುಧಾರಕರು, ದಯಮಾಡಿ ಈ ನಾಟಕವನ್ನು ಕುರಿತು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೀನಿ. ಬನ್ನಿ ಗುರುಗಳೇ. ನಮಸ್ಕಾರ. ಏನು ಸಾಮಾಜಿಕ ಸ್ಥಿತಿ ಹೇಗಿತ್ತು ಹಿಂದೆ, ಅದರ ಹೋಗಲಾಡಿಸ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹಲವಾರು ಚಿಂತಕರು ಅವರೇ ಆದ ರೀತಿಯಲ್ಲಿ ಹಲವಾರು ಸಮಾಜ ಸುಧಾರಣೆ ಮಾಡೋದಕ್ಕೆ ಮಾಡಿದ್ದಾರೆ. ಅದೇ ರೀತಿ ಕುವೆಂಪುರವರು ಇನ್ನೇನು ಒಂದು ಜಲಗಾರ ಅನ್ನೋ ಒಂದು ಕಥೆಯನ್ನು ಬರೆದಿದ್ರು, ಅದನ್ನು ನಾಟಕ ರೂಪದಲ್ಲಿ ಜನಸಾಮಾನ್ಯರು ಮುಟ್ಟುವಂತೆ ಕಲಾವಿದರು ಅಭಿನಯಿಸಿದ್ದಾರೆ. ಈ ರೀತಿ ರಂಗಭೂಮಿಯಿಂದಲೇ ಹಲವಾರು ಬದಲಾವಣೆಗಳಾಗಿದೆ. ಅದೇ ರೀತಿ ಈವಾಗಲೂ ಕುವೆಂಪುರವರ ನಾಟಕದ ಮುಖಾಂತರ ಇಡೀ ರಾಜ್ಯದಾದ್ಯಂತ ಒಳ್ಳೆ ಸುಧಾರಣೆಯಾಗಿದೆ. ಆ ಒಂದು ನಾಟಕನ ತಲಕಾಡು ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಕಲಾವಿದರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇದೇ ರೀತಿ ಇವರ ಒಳ್ಳೊಳ್ಳೆ ವಿಚಾರಗಳು ನಾಟಕದ ಮುಖಾಂತರ ಜನಸಾಮಾನ್ಯರ ತಲುಪಲಿ ಜೊತೆ ಇರ್ತಿದೆ ಅಂತೇಳಿ ಆಶಿಸ್ತೀನಿ. ಅಹಿಂದ ಜವರಪ್ಪ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರಾದಂಥ ಶಿವಪ್ರಸಾದ್ ಸರ್ ಅವರು ಒಂದೆರಡು ಮಾತುಗಳನ್ನು ಹಾಡಬೇಕು ಅಂತ ಅವ್ರಿಗೆ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಗೌರವದ ನಮಸ್ಕಾರಗಳು. ಬಹುಮುಖ್ಯವಾಗಿ ಕುವೆಂಪುರವರ ಈ ಒಂದು ಭಾಗವನ್ನು ನಾಟಕವಾಗಿ ನಮ್ಮೆಲ್ಲರ ಮುಂದೆ ಪ್ರದರ್ಶನಗೊಳಿಸಿದಂಥ ಎಲ್ಲ ಕೃಷ್ಣಮೂರ್ತಿ ಮತ್ತು ಅವರ ತಂಡದವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ನಾವು ಯಾವಾಗಲೂ ನಮ್ಮದೇ ಒತ್ತಡದಲ್ಲಿ ಇರ್ತೀವಿ. ಇವತ್ತು ನಾವು ನಮ್ಮ ತಂಡ ಯಾರು ಎದ್ದೋಕ್ಕೆ ಮನಸ್ಸಾಗಲಿಲ್ಲ, ಅಷ್ಟು ಅದ್ಭುತವಾಗಿ ನಾಟಕ ಮೂಡಿಬಂತು. ತುಂಬ ಖುಷಿನೂ ಆಯಿತು. ನಾವು ಇವತ್ತಿನ ದಿನಗಳಲ್ಲಿ ಸಿನಿಮಾ ಕಡೆ ಹೆಚ್ಚು ಮಾರೋಗ್ತೀವಿ. ಆ ಜಿಗಿ ಜಿಗಿ ಶಬ್ದಗಳು, ಕಲಾತ್ಮಕ ದೃಶ್ಯಗಳು ಎಲ್ಲ ಸದಾ ಇಲ್ಲದ ಕಲ್ಪನೆಗಳೇ, ಅದರಲ್ಲೇ ಮಾರೋಗಿರ್ತೀವಿ. ಒಂದು ಜಲಗಾರ ಎಂಬ ನಾಟಕದ ಮುಖಾಂತರ ಇಂದಿಗೂ ಸತ್ಯವಾಗಿರ್ತಕ್ಕಂಥ ಹಲವು ವಿಚಾರಗಳನ್ನ ನಮ್ಮ ಮುಂದೆ ಬಿಚ್ಚಿಟ್ರು. ಅದಕ್ಕೆ ಗೌತಮ ಟ್ರಸ್ಟ್ಗೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೀನಿ. 2023 ಇಸ್ವಿಲಿದ್ದೀವಿ. ಈ ನಾಟಕದ ಎಲ್ಲ ಭಾಗಗಳು, ಎಲ್ಲ ಅಂಶಗಳು ಯಾವುದೂ ಇನ್ನೂ ಸತ್ತಿಲ್ಲ, ಎಲ್ಲ ಜೀವಂತವಾಗೇ ಇದೆ. ಅದಕ್ಕೆ ವಿಷಾದನೆ ವ್ಯಕ್ತಪಡಿಸ್ತಾ ಮುಂದಿನ ದಿನಗಳಲ್ಲಿ ಈ ನಾಟಕದ ಮುಖಾಂತರ ಸಮಾಜ ಪರಿವರ್ತನೆ ಆಗಬೇಕು ಅಂತ ಹೇಳಿ ಆಶಿಸ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಸ್ನೇಹಿತರಾದಂತಹ ಶಿವಪ್ರಸಾದ್ ಅವರಿಗೆ ಧನ್ಯವಾದಗಳು.